ಇನ್ನು ಕಲಬುರಗಿ ಕೇಂದ್ರೀಯ ವಿವಿಯಲ್ಲಿ ಗಲಾಟೆ ಪ್ರಕರಣದ ವಿಷಯವಾಗಿ ರಾಹುಲ್ ಎಂಬ ವಿದ್ಯಾರ್ಥಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಏಪ್ರಿಲ್ 10ನೇ ತಾರೀಕು ವಿವಿ ಕ್ಯಾಂಪಸ್ ನಲ್ಲಿ ಘಟನೆ ನಡೆದಿತ್ತು, ಗಲಾಟೆ ಆಗಿತ್ತು, ಅದು ದೇಶದಲ್ಲಿ ಸುದ್ದಿ ಆಗಿತ್ತು. ಕೇವಲ ನಮ್ಮ ರಾಜ್ಯ ಅಷ್ಟೇ ಅಲ್ಲ, ಆಗಿದ್ ನಮ್ಮ ರಾಜ್ಯದಲ್ಲಾದರೂ ಕೂಡ ಈಗ ರಾಹುಲ್ ಎಂಬ ವಿದ್ಯಾರ್ಥಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ವಿಶ್ವನಾಥ್ ಹಾಗೇನೆ ನರೇಂದ್ರ ಅನ್ನೋರ ಮೇಲೆ ಹಲ್ಲೆ ಆಗಿತ್ತು. ರಾಮನವಮಿ ಮುಗಿಸ್ಕೊಂಡು ಹೋಗುವಾಗ ಏಕಾಏಕಿ ಅವರು ಬಂದ್ರು, ಸ್ಕೂಟಿಲ್ ಹೋಗ್ತಿದ್ದವರನ್ನ ಬೀಳಿಸಿದ್ರು, ಹಲ್ಲೆ ಮಾಡಿದ್ರು, ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು, ಎಫ್ಐಆರ್ ಆಗಿತ್ತು. ಈಗ ಒಬ್ಬ ಆರೋಪಿ ವಿದ್ಯಾರ್ಥಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅವನ ಹೆಸರು ರಾಹುಲ್ ಅಂತ. ಕೊರೋನಾ ಠಾಣೆಗೆ ದೂರನ್ನ ವಿದ್ಯಾರ್ಥಿಗಳು ಗಲಾಟೆ ಆದಂತ ಟೈಮ್ನಲ್ಲಿ ರಾಹುಲ್ ಸೇರಿದಂತೆ ಮೂವರ ವಿರುದ್ಧ ದೂರನ್ನ ಕೊಟ್ಟಿದ್ರು. ರಾಹುಲ್ ಎಂಬ ವಿದ್ಯಾರ್ಥಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಕೇಂದ್ರೀಯ ವಿವಿಯಲ್ಲಿ ಇನ್ನೂ ಕೂಡ ಆತಂಕದ ಪರಿಸ್ಥಿತಿ ಹಾಗೆ ಇದೆ, ಒಂಥರ ಬೂದಿ ಮುಚ್ಚಿದ ಕೆಂಡ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ಇನ್ನು ಕಲಬುರಗಿಯ ಕೇಂದ್ರೀಯ ವಿವಿ ಗಲಾಟೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಪೂಜೆ ಸಲ್ಲಿಸಿದವರ ಹಲ್ಲೆಗೆ ಕುಮ್ಮಕ್ಕನ್ನ ನೀಡಿದ್ರ, ಹಾಗಾದ್ರೆ ಪ್ರಾಧ್ಯಾಪಕರ ಮೇಲೆ ಒಂದು ಗಂಭೀರ ಆರೋಪ ಕೇಳಬರ್ತಾ ಇದೆ. ವಿವಿಯ ಪ್ರಾಧ್ಯಾಪಕರ ವಿರುದ್ಧವೇ ಈ ಆರೋಪ ಸಾಕಷ್ಟು ಜನ ಈಗ ಮಾಡ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಆಂದೋಲಶ್ರೀ ಆರೋಪವನ್ನ ಮಾಡಿರೋದು, ಆಂತರಿಕ ತನಿಖೆ ಆಗಬೇಕು ಅಂತ ಹೇಳಿ ಅವರು ಒತ್ತಾಯವನ್ನ ಮಾಡಿದ್ರು. ನಿನ್ನೆ ಆಕ್ಚುಲಿ ಅವರು ಗಡುವನ್ನು ಕೂಡ ಕೊಟ್ಟಿದ್ದು, ಆರೋಪಿಗಳನ್ನ ಬಂಧಿಸಬೇಕು, ಇಲ್ಲಾಂದ್ರೆ ವಿವಿಗೆ ನಾವು ಮುತ್ತಿಗೆಯನ್ನು ಹಾಕ್ಬಿಡ್ತೀವಿ ಅಂತ. ಈಗ ಕೇಂದ್ರೀಯ ವಿವಿಯಲ್ಲಿನ ಘಟನೆ ವಿಷಯವಾಗಿ ಆಂತರಿಕ ಶಿಸ್ತು ಕಮಿಟಿಗೆ ಒಂದು ಮಾಹಿತಿ ಈಗ ರವಾನೆಯಾಗಿದೆ. ಯಾಕಂದ್ರೆ ವಿವಿಯಲ್ಲಿರುವಂತ ಒಬ್ರು ಪ್ರಾಧ್ಯಾಪಕರೇ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಸ್ಟೂಡೆಂಟ್ಸ್ಗೆ ಹಲ್ಲೆ ಮಾಡಿ ಗಲಾಟೆ ಮಾಡಿ ಅಂತ ಹೇಳಿ ಕುಮ್ಮಕ್ಕು ಕೊಟ್ಟಿದ್ದೆ ಅವರು ಅಂತ ಸಿದ್ಧಲಿಂಗ ಶ್ರೀಗಳ ಒಂದು ಸ್ವಾಮೀಜಿ ಏನು ಆಗ್ರಹ ಮಾಡಿದ್ರು, ಜೊತೆಗೆ ಒಂದು ಗಂಭೀರ ಆರೋಪ ಮಾಡಿದ್ರು. ಗಾವಿಷ್ಯವಾಗಿ ಆಂತರಿಕ ಸಮಿತಿ ಅಂತ ಏನಿರುತ್ತೆ, ಕಮಿಟಿ ಅಂತ ಒಂದಿರುತ್ತಲ್ಲ ಯೂನಿವರ್ಸಿಟಿಲಿ, ಅವರು ಕೂಡ ಇದನ್ನ ಈಗ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿದ್ದಾರೆ. ಆಂತರಿಕ ತನಿಖೆಗೆ ಈಗ ಕೇಂದ್ರೀಯ ವಿವಿ ಮುಂದಾಗಿದೆ. ಈ ಬಗ್ಗೆ ಮಾತಾಡೋದಕ್ಕೆ ಆರೋಪ ಮಾಡಿರುವಂತ ಆಂದೋಲನ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸಿದ್ಧಲಿಂಗ ಶ್ರೀಗಳೀಗ ನೀವು ನಿನ್ನೆ ಕೊಟ್ಟಂತ ಸ್ಟೇಟ್ಮೆಂಟ್ ಇವತ್ತು ಸೀರಿಯಸ್ ಆಗಿ ಕನ್ಸಿಡರ್ ಆಗಿದೆ, ಯಾಕಂದ್ರೆ ಆಂತರಿಕ ಕಮಿಟಿಗೆ ಇದು ಹೋಗಿದೆ, ಏನೋ ಇನ್ವೆಸ್ಟಿಗೇಷನ್ ಅವ್ರು ಮಾಡ್ತಾರೆ ಅಂತ. ನಿಮ್ಗೆ ಯಾವ ಸೋರ್ಸ್ ಇಂದ ಈ ಇನ್ಫಾರ್ಮೇಶನ್ ಸಿಕ್ಕಿದ್ದು, ಪ್ರಾಧ್ಯಾಪಕರೇ ಕುಂಭಕ್ಕೆ ಕೊಟ್ಟಿದ್ದಾರೆ ಅಂತ? ನೋಡಿ ಮೇಡಮ್, ಇದು ಪ್ರಾಧ್ಯಾಪಕರದ್ದು ಕುಮ್ಮಕ್ಕು ಇವತ್ತು ಮತ್ತು ನಿನ್ನೆದಲ್ಲ. ಹೇಗೆ ಈಗ ಧರ್ಮ ದಂಗಲ್ ಅಂತ ರಾಜ್ಯದಲ್ಲಿ ನಡೀತಾ ಇದೆಯೋ ಅದೇ ಮಾದರಿಯಲ್ಲಿ ಯೂನಿವರ್ಸಿಟಿಗಳಲ್ಲಿ ಜಾತಿ ದಂಗಲ್ ಇದೆ. ಕಳೆದ 10-15 ವರ್ಷಗಳಿಂದ ನಾವು ನೋಡ್ತಾನೆ ಬಂದಿದ್ದೀವಿ. ಇಲ್ಲಿ ಕಲಬುರಗಿ ವಿಶ್ವವಿದ್ಯಾಲಯದ, ಅದು ಗುಲ್ಬರ್ಗ ವಿಶ್ವವಿದ್ಯಾಲಯ ಅಂತಾರೆ, ಅಲ್ಲಿ ಅಂತೂ ಜಾತಿಯ ಮಹಾಕೂಪನೆ ಇದೆ. ಅಲ್ಲಿರುವಂತ ಒಂದು ವರ್ಗದವ್ರು ಕಂಡ್ರೆ ಇನ್ನೊಂದು ವರ್ಗಕ್ಕಾಗಲ್ಲ, ಅವ್ರನ್ನ ಕಂಡ್ರೆ ಇವ್ರಿಗಾಗೋದಿಲ್ಲ. ಮೇಲ್ವರ್ಗದ ವಿದ್ಯಾರ್ಥಿಗಳ PhD ಅಭ್ಯಾಸ ಮಾಡ್ಬೇಕಾದ್ರೆ ಕೆಲವು ಪ್ರಾಧ್ಯಾಪಕರು ವಿಪರೀತ ಕಿರಿಕಿರಿ ಕೊಡ್ತಾರೆ, ಮಾನಸಿಕವಾಗಿ ಜರ್ಜರಿತರನ್ನಾಗಿ ಮಾಡ್ತಾರೆ. ಆ ಕುರಿತಂತೆ ನಮ್ಮಲ್ಲಿ ಕೆಲವು ವಿದ್ಯಾರ್ಥಿಗಳು ಬಂದ ಮೇಲೆ ನಾವೇ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ, ಯಾವುದು ಕೂಡ ಅದರದ ಪ್ರತಿಫಲ ನಮಗೆ ಸಿಗ್ಲಿಲ್ಲ. ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿದ್ದೀವಿ. ಅದು ಮುಂದುವರೆದ ಭಾಗ. ಈಗ ನೋಡಿ, ಕೇಂದ್ರೀಯ ವಿಶ್ವವಿದ್ಯಾಲಯ ಕಡಗಂಚಿ, ಇಲ್ಲಿ ಕೇವಲ ವಿದ್ಯಾರ್ಥಿಗಳೇ ಹಲ್ಲೆಗೆ ಮುಂದಾಗಿದಾರಂತಲ್ಲ, ಈ ವಿದ್ಯಾರ್ಥಿಗಳ ಹಿಂದೆ ಬಹುದೊಡ್ಡ ಸಂಚಿದೆ. ಪ್ರಾಧ್ಯಾಪಕರು ಸುಮ್ಮನೆ ಕೊಡೋದಿಲ್ಲ, ತಮ್ಮ ಕೆಲಸ ಏನಿರುತ್ತೆ ಅದನ್ನ ಮಾಡೋದಿಲ್ಲ. ಕೇವಲ ಹಿಂದೂ ವಿರೋಧಿ, ಭಾರತ ವಿರೋಧಿ ಕೃತ್ಯಗಳಿಗೆ ಪ್ರಚೋದನೆ ನೀಡುವಂತಹ ಕೆಲಸ ನಿರಂತರವಾಗಿ ಈ ವಿಶ್ವವಿದ್ಯಾಲಯಗಳಲ್ಲಿ ನಡೀತಾ ಇದೆ. ಅದಕ್ಕೋಸ್ಕರನೇ ನಾನು ನಿನ್ನೆ ನೇರವಾಗಿ ಆರೋಪ ಮಾಡಿದ್ದೇನೆ, ಇದು ತನಿಖೆ ಆಗ್ಬೇಕು. ಯಾರು ಆ ಮಾನಸಿಕತೆ ಉಳ್ಳುವಂತಹ ಪ್ರಾಧ್ಯಾಪಕರಿದ್ದಾರೆ ಅವ್ರ ಮೇಲೆ ಆಕ್ಷನ್ ಆಗ್ಬೇಕು. ಅವಾಗಲೇ ಒಬ್ರಲ್ಲ, ಸಾಕಷ್ಟು ಜನ ಇದಾರೆ ಈ ತರ ಪ್ರಾಧ್ಯಾಪಕ. ಅಯ್ಯೋ, ಸಾಕಷ್ಟು ಜನ ಇದಾರೆ. ನೀವು ನೋಡಿ, ನಾನು ಹೇಳ್ತೀನಿ ನಿಮ್ಗೆ, ಒಂದ್ ಸ್ಟಿಂಗ್ ಆಪರೇಷನ್ ಮಾಡಿ. ನೀವು ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೆ PhD ಅನ್ನ ಅಧ್ಯಯನ ಮಾಡ್ತಾ ಇದಾರಲ್ಲ, ನೋಡಿ ಅವಾಗ ಸತ್ಯ ಹೇಗ್ ಬರುತ್ತೆ ಅನ್ನೋದು. ಅದು ಅಷ್ಟೇ ಅಲ್ಲ, ಇದು ಡಿಗ್ರಿ ಕಾಲೇಜ್ಗಳಿಗೂ ಕೂಡ ಹಬ್ಬಿ ಬಿಟ್ಟಿದೆ. ಅಲ್ಲಿಯೂ ಜಾತಿಗಳ ಮಧ್ಯೆ ಸಮಸ್ಯೆ ತಂದು ಹೊಡ್ತಾ ಇದ್ದಾರೆ.
ಈಗ ಮುಂಚೆಯಿಂದನೂ ನೀವು ಹೇಳಿದಂಗೆ ಈ ತರ ಪ್ಲಾನ್ ಗಳು ಇತ್ತು ಅವರದು ಆದ್ರೆ ಇವಾಗ ಕರೆಕ್ಟ್ ಆಗಿ ಆ ಸಿಚುಯೇಷನ್ ನಿರ್ಮಾಣ ಆಗಿದೆಯಲ್ಲ ಇದರಲ್ಲಿ ಯುಟಿಲೈಸ್ ಮಾಡ್ಕೊಳ್ಳೋಣ ಅಂತ ಈ ತರ ಜಾಸ್ತಿ ಕಂದಕ ಸೃಷ್ಟಿ ಆಗಲಿ ಅಂತನ ಈ ತರ ಈಗ ಸ್ಟೂಡೆಂಟ್ಸ್ ಅನ್ನು ಯೂಸ್ ಮಾಡ್ಕೊಳ್ತಿದ್ದಾರೆ ಅಂತ ನಿಮ್ಮ ಆರೋಪ ಪ್ರಾಧ್ಯಾಪಕ ಖಂಡಿತ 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 ಈಗ ನೋಡಿ ನೀವು ದಿ ಕಾಶ್ಮೀರಿ ಫೈಲ್ಸ್ ಫಿಲ್ಮ್ ಬಂತು ಅಲ್ಲಿ ಹಾಸ್ಟೆಲ್ ಸ್ಟೂಡೆಂಟ್ ಗಳಿಗೆ ಯೂನಿವರ್ಸಿಟಿ ಸ್ಟೂಡೆಂಟ್ ಗಳಿಗೆ ಯಾವ ರೀತಿ ಬೋಧನೆ ಮಾಡ್ತಾ ಇದ್ದರು ಅನ್ನುವಂತದ್ದು ನಾವೆಲ್ಲ ನೋಡಿದೀವಿ ಅದು ಇವತ್ತು ತೆರೆ ಮೇಲೆ ಬಂದಿದೆ ತೆರೆ ಹಿಂದೆ ಇಂತಹ ಘಟನೆಗಳು ಸಾಕಷ್ಟು ಆಗಿದವೆ ಈ ಸಂದರ್ಭದಲ್ಲಿಯೂ ಕೂಡ ರಾಮ ಭಜನೆ ಶಿವ ಭಜನೆ ಪೂಜೆ ಲಕ್ಷ್ಮಿ ಪೂಜೆ ಮಾಡಿದ್ರೆ ಅದನ್ನ ಯಾಕ್ ಮಾಡ್ತಾರೆ ಇವು ಇಲ್ಲಿ ಯಾರು ಮಾಡೋರು ಇವರು ಇವರಿಗೆ ಯಾರು ಹಕ್ಕು ಕೊಟ್ಟರು ಅಂತ ಕೆಲವೊಂದು ಎಡಪಂಥೀಯ ಪ್ರಮುಖರೆಲ್ಲ ಹೇಳ್ತಾ ಇದ್ದಾರೆ ಹಾಗಾದ್ರೆ ಹೊಡಿಯೋಕೆ ಹಕ್ಕು ಯಾರು ಕೊಟ್ಟರು ಇವರಿಗೆ ಅದು ಮಾಡಬೇಕಾದದ್ದು ನಮ್ಮ ಕರ್ತವ್ಯ ತಾನೆ ಸರಿ ಈಗ ಪ್ರಾಧ್ಯಾಪಕರು ಅಂತಂದ್ರೆ ಪರ್ಟಿಕ್ಯುಲರ್ ಆಗಿ ಅವರ ಹೆಸರುಗಳು ನಿಮಗೆ ಗೊತ್ತಿದೆಯಾ ಇಲ್ಲ ನೀವು ಕಲೆಕ್ಟ್ ಮಾಡಿದಂಗೆ ಇನ್ಫರ್ಮೇಷನ್ ಅಲ್ಲಿ ಕೆಲವೊಂದು ಪ್ರಾಧ್ಯಾಪಕರು ಅಂತ ಅಷ್ಟೇ ಗೊತ್ತಾಗಿರೋದಾ ನಿಮಗೆ ಇಲ್ಲ ಕೆಲವೊಂದು ಪ್ರಾಧ್ಯಾಪಕರು ಇದ್ದಾರೆ ಅದು ಸೂಕ್ತ ಸಮಯದಲ್ಲಿ ನೋಡಿ ಈಗ ತನಿಖೆ ಪ್ರಾರಂಭ ಆಗಿದೆ ಅಂತ ಹೇಳ್ತಾ ಇದ್ದಾರೆ ತನಿಖೆ ಮಧ್ಯದಲ್ಲಿ ನಾವು ಬಾಯಿ ಹಾಕಿದ್ರೆ ಮತ್ತೆ ಸಮಸ್ಯೆ ಆಗಬಹುದು ತನಿಖೆಗೆ ಅಡ್ಡಿ ಆಗಬಹುದು ಆ ಕಾರಣಕ್ಕಾಗಿ ಇವತ್ತು ಆ ತನಿಖಾ ತಂಡ ಏನಿದೆ ಪ್ರಾಮಾಣಿಕವಾಗಿ ತನಿಖೆ ಮಾಡಿದರೆ ಅಂತವ್ರು ಯಾರಿದ್ದಾರೆ ಆ ಮಾನಸಿಕತೆ ಉಳ್ಳವರು ಯಾರಿದ್ದಾರೆ ಅನ್ನೋದು ಜಗಜ್ಜಾಹಿರ ಆಗುತ್ತೆ ಸರಿ ಈಗ ಹಲ್ಲೆಗೆ ಒಳಗಾಗಿದರಲ್ಲ ಸ್ಟೂಡೆಂಟ್ಸ್ ಅಂದ್ರೆ ಗಾಯಗೊಂಡಿದ್ರಲ್ಲ ಚಿಕಿತ್ಸೆ ಪಡೆಕೊಳ್ಳುತ್ತಿದ್ರಲ್ಲ ಅವರು ಏನಾದ್ರು ಮೀಟ್ ಮಾಡಿದ್ರಾ ನೀವು ಇಲ್ಲ ನನಗೆ ಮೀಟ್ ಮಾಡಕ ಆಗಲಿಲ್ಲ ಮಾತಾಡ್ತೀನಿ ಅವರ ಜೊತೆಗೆ ಸರಿ ಫೈನ್ ಥ್ಯಾಂಕ್ ಯು ಸಿದ್ದಲಿಂಗ ಸ್ವಾಮೀಜಿ ನಮ್ಮ ಜೊತೆ ಮಾತನಾಡಿದಕ್ಕೆ ಇದು ಸಿದ್ದಲಿಂಗ ಸ್ವಾಮೀಜಿ ಗಂಭೀರ ಆರೋಪ ಯಾಕಂದ್ರೆ ನೆನ್ನೆನೂ ಅವ್ರು ಮಾತಾಡುವಾಗ ಹೇಳಿದ್ರು ಅವರಿಗೆ ಸಿಕ್ಕಂತ ಇನ್ಫಾರ್ಮೇಶನ್ ಪ್ರಕಾರ ವಿವಿಯಲ್ಲಿ ಇರುವಂತ ಕೆಲವೊಂದು ಪ್ರಾಧ್ಯಾಪಕರೇ ವಿದ್ಯಾರ್ಥಿಗಳಿಗೆ ಸಾಕಷ್ಟು ವರ್ಷಗಳಿಂದ ಕುಮ್ಮಕ್ಕ ಕೊಡ್ಕೊಂಡು ಬಂದಿದ್ರು ಈಗ ಹೊರಗಡೆ ಸಿಚುಯೇಷನ್ ಧರ್ಮದಂಗಲ್ ನಡೀತಾ ಇದೆ ಇದೇ ಸಿಚುಯೇಷನ್ ಬಳಕೆ ಮಾಡಿಕೊಂಡು ವಿದ್ಯಾರ್ಥಿಗಳನ್ನ ಅವರು ಹಲ್ಲೆಗೆ ಬಿಟ್ಟಿದ್ದಾರೆ ಅಂತ ಒಂದು ಗಂಭೀರ ಆರೋಪವನ್ನು ಮಾಡಿದ್ದಾರೆ